ಚಾಮರಾಜಪೇಟೆ ಆಟದ ಮೈದಾನ ಅಂತ ಹೇಳಿದ ತಕ್ಷಣವೂ ಕೂಡ ಹಲವು ವಿವಾದಗಳು ಗೊಂದಲದ ಗೂಡಾಗಿರೋದನ್ನು ನಾವೆಲ್ಲ ಗಮನಿಸಬಹುದು ಮತ್ತು ಅಲ್ಲಿ ಧ್ವಜಾರೋಹಣ ಮಾಡಲಿಕ್ಕೆ ಅವಕಾಶ ಇತ್ತು ಆದರೂ ಅದರಲ್ಲೂ ಕೂಡ ಒಂದು ವಿವಾದಾತ್ಮಕ ಹೇಳಿಕೆಗಳೆಲ್ಲ ವ್ಯಕ್ತವಾಗ್ತಾ ಇದ್ವು ಎಸ್ ಈಗ ವಿವಾದಿತ ಮೈದಾನದಲ್ಲಿ ಗಣರಾಜ್ಯೋತ್ಸವ ಆಚರಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಸುದ್ದಿ ಇಲ್ಲಿ ಪ್ರಾಮುಖ್ಯತೆಯನ್ನು ಪಡಿತಾ ಇದೆ ನಾಳೆ ಗಣರಾಜ್ಯೋತ್ಸವ ಇದ್ದರೂ ಕೂಡ ಈ ಬಿಕ್ಕಟ್ಟು ಮಾತ್ರ ಬಗೆಹರಿದಿಲ್ಲ ರಾಷ್ಟ್ರೀಯ ಹಬ್ಬ ಗಣರಾಜ್ಯೋತ್ಸವ ಆ ಗಣರಾಜ್ಯೋತ್ಸವ ಆಚರಣೆಗೂ ಧ್ವಜಾರೋಹಣಕ್ಕೂ ಕೂಡ ಇಲ್ಲಿ ಮೀನಮೇಷ ಎನಿಸುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಅನುಮತಿ ನೀಡಬೇಕಾ ಬೇಡವಾ ಅನ್ನೋ ಗೊಂದಲದಲ್ಲಿ ಕಂದಾಯ ಇಲಾಖೆ ಇದೆ ಅನ್ನೋದೇ ಒಂದು ದೊಡ್ಡ ಆಶ್ಚರ್ಯ ಹೀಗಾಗಿ ಮೈದಾನದಲ್ಲಿ ಗಣರಾಜ್ಯೋತ್ಸವದ ಆಚರಣೆಗೆ ಸಿದ್ಧತೆಗಳು ನಡೀತಾ ಇಲ್ಲ ಅನ್ನೋದು ಸದ್ಯಕ್ಕೆ ಸಿಕ್ಕಂತ ಮಾಹಿತಿ ಆಚರಣೆ ಸಂಬಂಧ ಕಾನೂನು ತಜ್ಞರ ಮೊರೆ ಹೋಗಿದೆ ಸರ್ಕಾರ ಅದ್ದೂರಿ ಗಣರಾಜ್ಯೋತ್ಸವ ಆಚರಣೆ ಅಂತ ಸಂಸದ ಪಿಸಿ ಮೋಹನ್ ಇವರೆಲ್ಲ ಮನೆಯಿಂದನೇ ಹ್ಯಾಂಡಿಕ್ರಾಫ್ಟ್ ಬಿಸ್ನೆಸ್ ಮಾಡಿ ತಿಂಗಳ ಲಕ್ಷಗಟ್ಟಲೆ ಸಂಪಾದನೆ ಮಾಡ್ತಾರೆ ನೀವು ಶುರು ಮಾಡಬೇಕಾ ಅವರಿಂದ ಕಲಿಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ ಸಂಸದ ಪಿಸಿ ಮೋಹನ್ ಹೇಳಿಕೆ ಕೊಟ್ಟಿದ್ರು ಬೆಳಗ್ಗೆ 9 ಗಂಟೆಗೆ ಕಂದಾಯ ಸಚಿವ ಆರ್ ಅಶೋಕ್ ಅವರನ್ನ ಭೇಟಿಯಾಗಲಿದೆ ಒಕ್ಕೂಟ ಚಾಮರಾಜಪೇಟೆ ನಾಗರಿಕ ಒಕ್ಕೂಟದಿಂದ ಸಚಿವ ಆರ್ ಅಶೋಕ್ ಅವರನ್ನ ಭೇಟಿ ಮಾಡಿ ಒಂದು ಇತ್ಯರ್ಥ ಮಾಡ್ಕೊಂಡು ಒಂದು ಕ್ಲಾರಿಟಿ ಪಡೆದುಕೊಳ್ಳುವಂತ ಸಾಧ್ಯತೆ ಇದೆ ರಾಷ್ಟ್ರೀಯ ಹಬ್ಬಗಳು ನಮ್ಮ ದೇಶಪ್ರೇಮವನ್ನ ಇಮ್ಮಡಿಗೊಳಿಸುವಂತ ರಾಷ್ಟ್ರೀಯ ಹಬ್ಬ ನಮ್ಮ ದೇಶದ ಪ್ರತೀಕ ನ್ಯಾಷನಲ್ ಫೆಸ್ಟಿವಲ್ಸ್ ಅದನ್ನ ಆಚರಣೆ ಮಾಡಿದಾಗ ನಮ್ಮಲ್ಲಿ ಆ ಒಂದು ದೇಶಪ್ರೇಮದ ಸಾಂಕೇತಿಕವಾಗಿ ದ್ಯೋತಕವಾಗಿ ಆಚರಿಸುತ್ತೀವಿ ಹೀಗಿರುವಾಗ ಇಂದಿನ ಮಕ್ಕಳು ದೊಡ್ಡವರು ಹೆಣ್ಮಕ್ಕಳು ಗಂಡ್ಮಕ್ಕಳು ಎಲ್ಲರನ್ನೂ ಕೂಡ ನಮ್ಮ ದೇಶಕ್ಕೆ ಎಂತಹ ಒಂದು ಹಿರಿಮೆ ಇದೆ ಗರಿಮೆ ಇದೆ ನಮ್ಮ ದೇಶದ ನಿಜವಾದ ಸಾಧನೆ ಏನು ಅನ್ನುವುದನ್ನು ತಿಳಿಸಿಕೊಡುವ ನಿಟ್ಟಿನಲ್ಲಿ ಮಹತ್ವಾಕಾಂಕ್ಷೆಗಳನ್ನು ಜಾಸ್ತಿ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ನಮ್ಮ ದೇಶಾಭಿಮಾನವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಕಾರಣವಾಗಬೇಕಾದಂಥ ರಾಷ್ಟ್ರೀಯ ಹಬ್ಬಗಳಿಗೆ ಇವತ್ತು ನಾವು ಅಪ್ಪಣೆ ಕೇಳಬೇಕಾಗಿದೆ ಇದಕ್ಕಿಂತ ದೊಡ್ಡ ದುರಂತ ಏನಾದರೂ ಇದೆಯಾ ತ್ರಿವರ್ಣ ಧ್ವಜವನ್ನು ಹಾರಾಡಿಸ್ಲಿಕ್ಕೆ ನಾವಿಷ್ಟು ಕಷ್ಟಪಡಬೇಕಾಗಿದೆಯಲ್ಲ ಇದಕ್ಕೆಲ್ಲ ನಾವು ಮಿನಮೇಷ ಎಣಿಸಬೇಕಾಗಿದೆಯಲ್ಲ ಅನ್ನೋದೇ ಅತಿ ದೊಡ್ಡ ಒಂದು ನೋವಿನ ವಿಚಾರ ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನನ್ನ ಸಹೋದ್ಯೋಗಿ ನಮ್ಮ ಮೆಟ್ರೋ ಬ್ಯೂರೋ ಕರೆಸ್ಪಾಂಡೆಂಟ್ ಕೃಷ್ಣಮೂರ್ತಿ ಕೃಷ್ಣ ವೆರಿ ಗುಡ್ ಮಾರ್ನಿಂಗ್ ಚಾಮರಾಜಪೇಟೆ ಅಂತ ಹೇಳಿದ ತಕ್ಷಣ ಗೊಂದಲದ ಗೂಡು ವಿವಾದದ ಗೂಡು ಅಂತ ನಾವು ಯಾವಾಗಲೂ ಕರಿತಾ ಇದ್ವಿ ಆದರೆ ಎಲ್ಲೋ ಆ ವಿವಾದಗಳಿಗೆ ಬ್ರೇಕ್ ಹಾಕಲಾಗಿತ್ತು ಅನ್ನುವ ಮಾಹಿತಿ ಸಿಕ್ಕಿರುವಾಗಲೇ ಮತ್ತೆ ಈ ಹೊಸ ವಿವಾದ ಅಥವಾ ಹೊಸ ಗೊಂದಲ ಸೃಷ್ಟಿಯಾಗಿದೆಯಲ್ಲ ಗಣರಾಜ್ಯೋತ್ಸವದ ಆಚರಣೆಗೆ ಸಂಬಂಧಪಟ್ಟ ಹಾಗೆ ಏನಿದು ರಾಘವಸರಿಯ ನಾಳೆ 74ನೇ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಇಡೀ ದೇಶವ್ಯಾಪ್ತಿ ಕೂಡ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ ಒಂದು ಕಡೆ ಚಾಮರಾಜಪೇಟೆ ಈದ್ಗಾ ಮೈದಾನದಲ್ಲಿ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕು ಅಥವಾ ಬೇಡುವ ಅನ್ನೋ ಗೊಂದಲದಲ್ಲಿ ರಾಜ್ಯ ಸರ್ಕಾರ ಕೂಡ ಸಿಲುಕೊಂಡಿದೆ ಒಂದು ಕಡೆ ಮೊನ್ನೆ ಪಿ ಸಿ ಮೋಹನ್ ಅವರು ಕೂಡ ಹೇಳಿದರು ಅದ್ದೂರಿ ನಾವು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ ಅಂತ ಇಲ್ಲೇ ಒಂದು ಕಡೆ ಸುಳ್ಳಿನ ಭರವಸೆಯನ್ನು ಕೊಟ್ಟರ ಅಲ್ಲಿನ ನಾಗರಿಕ ಒಕ್ಕೂಟಕ್ಕೆ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇದೆ ನಾಳೆ ಗಣರಾಜ್ಯೋತ್ಸವ ಇದೆ ಗಣರಾಜ್ಯೋತ್ಸವ ಇದ್ದರೂ ಕೂಡ ಚಾಮರಾಜಪೇಟೆ ಮೈದಾನದಲ್ಲಿ ಇಲ್ಲಿವರೆಗೂ ಯಾವುದೇ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಿಲ್ಲ ಕೇವಲ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡಿ ಸರ್ಕಾರ ಸುಮ್ಮನಾಗಿದೆ ಆದರೆ ನಾಳೆ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಿಲ್ಲ ಅಂದರೆ ನಾವೇ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ ಅಂತ ನಾಗರಿಕ ಒಕ್ಕೂಟ ಮತ್ತು ಹಿಂದೂ ಪರ ಸಂಘಟನೆಗಳು ಕೂಡ ಪಟ್ಟಣ ಹಿಡ್ಕೊಂಡು ಕೊಟ್ಟಿದ್ದೇವೆ ಒಂದು ಕಡೆ ಸರ್ಕಾರ ಅಧಿಕೃತವಾಗಿ ಆದೇಶವನ್ನು ಹೊರಡಿಸಿಲ್ಲ ಹೀಗಾಗಿ ಅಧಿಕೃತವನ್ನು ಆದೇಶ ಹೊರಡಿಸಿದ ಕಾರಣದಾಗಿ ಇನ್ನೂ ಗೊಂದಲದ ಗೂಡಾಗಿದೆ ಬೆಂಗಳೂರಿನ ಚಾಮರಾಜಪೇಟೆ ಈದ್ಗಾ ಮೈದಾನ ಹೀಗಾಗಿ ಈದ್ಗಾ ಮೈದಾನದಲ್ಲಿ ನಾಳೆ ಗಣರಾಜ್ಯೋತ್ಸವ ನಡೆಯಿತು ಅಥವಾ ನಡೆಯದಿಲ್ವೋ ಅನ್ನೋ ಗೊಂದಲದಲ್ಲಿ ಸಾಕಷ್ಟು ಹಿಂದೂ ಪರ ಸಂಘಟನೆಗಳ ಜೊತೆಗೆ ಅಲ್ಲಿನ ಚಾಮರಾಜಪೇಟೆ ನಾಗರಿಕ ಒಕ್ಕೂಟ ಕೂಡ ಗೊಂದಲದಲ್ಲಿ ಕೂಡ ಸಿಲುಕೊಂಡಿದೆ ಇವತ್ತು 9 ಗಂಟೆಗೆ ಕಂದಾಯ ಸಚಿವರಾದಂಥ ಆರ್ ಅಶೋಕ್ ಅವರನ್ನು ಭೇಟಿ ಮಾಡಿ ನೀವು ಆಚರಣೆ ಮಾಡ್ತೀವೋ ಅಥವಾ ಇಲ್ವೋ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಕೊಡಿ ಅನ್ನೋ ಭೇಟಿಯನ್ನು ಮಾಡಿ ಅವರೊಂದಿಗೆ ಮನವರಿಕೆ ಮಾಡಿಕೊಳ್ಳುವಂಥ ಸಾಧ್ಯತೆ ಕೂಡ ಇದೆ ಒಂದು ಕಡೆ ಸರ್ಕಾರ ಅಧಿಕೃತವಾಗಿ ಆದೇಶವನ್ನು ಹೊರಡಿಸಿಲ್ಲ ಅಂದರೆ ಇವತ್ತು ಮತ್ತೆ ಚಾಮರಾಜಪೇಟೆ ಈದ್ಗಾ ಮೈದಾನದ ಗಣರಾಜ್ಯೋತ್ಸವ ವಿಚಾರ ಏನಿದೆ ಅದು ಇವತ್ತು ಮತ್ತೆ ತಾರಕೇರುವಂಥ ಸಾಧ್ಯತೆಗಳು ಕೂಡ ಇರುತ್ತೆ ಹೀಗಾಗಿ ಸರ್ಕಾರ ಯಾವ ರೀತಿಯ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅಂತ ಕೂಡ ನೋಡಬೇಕಾಗಿದೆ ಒಂದು ಕಡೆ ಕೋರ್ಟ್ ಸಹ ಕಟ್ಟುನಿಟ್ಟಿನ ಸೂಚನೆಯನ್ನು ಕೂಡ ಕೊಟ್ಟಿದೆ
ಇದೆ ಮೈದಾನದಲ್ಲಿ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಬಹುದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡಬಹುದು ಮತ್ತು ಬಕ್ರೀದ್ ಮತ್ತು ರಂಜಾನ್ ಅನ್ನು ಆಚರಣೆ ಮಾಡಬಹುದು ಅನ್ನೋ ಆದೇಶದಲ್ಲಿ ಉಲ್ಲೇಖವನ್ನು ಕೂಡ ಮಾಡಿದೆ ಅಂತ ಸರ್ಕಾರ ಯಾಕೆ ಮೀನಮೇಷ ಎಣಿಸ್ತಾ ಇದೆ ಈ ಗಣರಾಜ್ಯೋತ್ಸವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಕೂಡ ನೋಡಬೇಕಾಗಿದೆ ಕಳೆದ 2-3 ತಿಂಗಳಿಂದ ಸಾಕಷ್ಟು ಹೋರಾಟ ಕೂಡ ಆಗ್ತಾ ಇದೆ ಮೈದಾನದಲ್ಲಿ ಕಳೆದ ಬಾರಿ ಸಹ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡುವಂತ ಪ್ರಯತ್ನವನ್ನ ಸರ್ಕಾರ ಮಾಡಿಲ್ಲ ಮತ್ತೊಂದೆಡೆ ಬೇರೆ ಬೇರೆ ಹಬ್ಬಗಳನ್ನು ಕೂಡ ಆಚರಣೆ ಮಾಡುವಂತ ಪ್ರಯತ್ನವನ್ನ ಮಾಡಿಲ್ಲ ಆದರೆ ಗಣರಾಜ್ಯೋತ್ಸವ ಅನ್ನೋದು ಆಚರಣೆ ಮಾಡಲೇಬೇಕು ಅದು ಒಂದು ರಾಷ್ಟ್ರೀಯ ಹಬ್ಬ ಅಂತ ಹಿಂದೂಪರ ಸಂಘಟನೆಗಳು ಚಾಮರಾಜಪೇಟೆ ನಾಗರಿಕ ಒಕ್ಕೂಟ ಪಟ್ಟಣ ಹಿಡಿದ್ರು ಕೂಡ ಸರ್ಕಾರ ಇಲ್ಲಿವರೆಗೂ ಯಾವುದೇ ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ಳದೇ ಇರೋದು ಇನ್ನೂ ಸಹ ಚಾಮರಾಜಪೇಟೆ ಇದ್ಕಮ ಇದ್ರಿಂದ ಗಣರಾಜ್ಯೋತ್ಸವ ಆಚರಣೆ ಆಗುತ್ತೋ ಅಥವಾ ಇಲ್ಲ ಅನ್ನೋ ಗೊಂದಲದಲ್ಲಿ ಕೂಡ ಇನ್ನೂ ಸಹ ಚಾಮರಾಜಪೇಟೆ ಒಕ್ಕೂಟ ಮತ್ತು ಹಿಂದೂಪರ ಸಂಘಟನೆಗಳು ಗೊಂದಲದಲ್ಲಿ ಕೂಡ ಸಿಲುಕೊಂಡಿರುವಂತದ್ದು ರಾಘಸೂರ್ಯ ಓಕೆ ಗಾಟ್ ಇಟ್ ವತ್ನಲಿ ಆ ಗೊಂದಲಕ್ಕೆ ತೆರೆಯುವಂತ ಪ್ರಯತ್ನ ಆಗಲಿ ಅನ್ನೋದೇ ನಮ್ಮ ಆಶಯ ಇವರೆಲ್ಲ ಮನೆಯಿಂದನೇ ಹ್ಯಾಂಡಿಕ್ರಾಫ್ಟ್ ಬಿಸ್ನೆಸ್ ಮಾಡಿ ತಿಂಗಳ ಲಕ್ಷಗಟ್ಟಲೆ ಸಂಪಾದನೆ ಮಾಡ್ತಾರೆ ನೀವು ಶುರು ಮಾಡಬೇಕಾ ಅವರಿಂದ ಕಲಿಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ